ಮುಖ್ಯಮಂತ್ರಿ ಮಹತ್ವಾಕಾಂಕ್ಷಿ ನಮ್ಮ ಕ್ಲಿನಿಕ್ ಯೋಜನೆ ಏನಿದೆ ಎಲ್ಲ ಸ್ಟಾರ್ಟಿಂಗ್ ನಲ್ಲಿ ಅದಕ್ಕೆ ಹೊಡೆತ ಬೀಳ್ತಾ ಇದೆ ಅಂತ ಕೂಡ ಅನಿಸ್ತಾ ಇದೆ ಯಾಕಂದ್ರೆ ಜನರಿಂದ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ ಈ ಒಂದು ನಮ್ಮ ಕ್ಲಿನಿಕ್ ಓಪನ್ ಆಗಿ ಒಂದು ತಿಂಗಳಾಗಿದೆ ಆದರೆ ಕ್ಲಿನಿಕ್ ನಲ್ಲಿ ಸಂಪೂರ್ಣ ಸೇವೆ ಸಿಗ್ತಾ ಇಲ್ಲ ಬಜೆಟ್ ನಲ್ಲಿ 155 ಕೋಟಿ ರೂಪಾಯಿ ಮೀಸಲಿಟ್ಟು ಸರ್ಕಾರ ಕಳೆದ ಜುಲೈ ತಿಂಗಳಲ್ಲಿ ಪ್ರಾಯೋಗಿಕವಾಗಿ ಎರಡು ನಮ್ಮ ಕ್ಲಿನಿಕ್ ಗಳನ್ನ ಪದ್ಮನಾಭನಗರ ಹಾಗೆ ಮಲ್ಲೇಶ್ವರಂ ನಲ್ಲಿ ಆರಂಭಿಸಿತು ಒಬ್ಬ ಡಾಕ್ಟರ್ ಒಬ್ಬ ನರ್ಸ್ ಒಬ್ಬ ಡಿ ಗ್ರೂಪ್ ನೌಕರ ಮತ್ತೆ ಒಬ್ಬರು ಲ್ಯಾಬ್ ಟೆಕ್ನಿಷಿಯನ್ಸ್ ನ ಒಳಗೊಂಡ ನಮ್ಮ ಕ್ಲಿನಿಕ್ ಗೆ ಆರಂಭದಲ್ಲೇ ಸಮಸ್ಯೆ ಎದುರಾಗಿದೆ ಉಚಿತವಾಗಿ ಸಿಗುವಂತ ಚಿಕಿತ್ಸೆ ಈ ಕ್ಲಿನಿಕ್ ನಲ್ಲಿ ಲ್ಯಾಬ್ ಸೌಲಭ್ಯ ಇಲ್ಲವಂತೆ ಲ್ಯಾಬ್ ಇದ್ರೂ ಕೂಡ ಲ್ಯಾಬ್ ಟೆಕ್ನಿಷಿಯನ್ ಕೊರತೆಯಿಂದ ಜನ ರಕ್ತ ಪರೀಕ್ಷೆ ಸೇರಿದಂತೆ ಇತರ ಲ್ಯಾಬ್ ಟೆಸ್ಟಿಂಗ್ ಮಾಡಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಕೋಟಿ ಕೋಟಿ ಖರ್ಚು ಮಾಡಿ ನಮ್ಮ ಕ್ಲಿನಿಕ್ ಮಾಡ್ತಾ ಇರೋ ಸರ್ಕಾರ ನಮ್ಮ ಕ್ಲಿನಿಕ್ ಗಳಿಗೆ ಶಾಶ್ವತ ಆರೋಗ್ಯ ಸಿಬ್ಬಂದಿಯನ್ನೇ ನೇಮಕ ಮಾಡಿಲ್ಲ ಬದಲಾಗಿ ಬಿಬಿಎಂಪಿಯ ಬೇರೆ ಆಸ್ಪತ್ರೆಯ ಆರೋಗ್ಯ ಸಿಬ್ಬಂದಿ ಇಲ್ಲಿ ಕೆಲಸ ನಿರ್ವಹಿಸುತ್ತಾ ಇದ್ದಾರೆ ಇನ್ನು ನಮ್ಮ ಕ್ಲಿನಿಕ್ ಗಳಲ್ಲಿ ಲ್ಯಾಬ್ ಟೆಕ್ನಿಷಿಯನ್ಸ್ ಕೊರತೆ ಬಗ್ಗೆ ಬಿಬಿಎಂಪಿ ಮುಖ್ಯ ಆರೋಗ್ಯಾಧಿಕಾರಿಯನ್ನ ಪ್ರಶ್ನಿಸಿದ್ರೆ ಇವರೆಡೂ ಕೂಡ ಪ್ರಾಯೋಗಿಕ ಕ್ಲಿನಿಕ್ ಗಳು ನಿಯಮದಂತೆ ನೇಮಕ ಮಾಡಿಕೊಳ್ಳೋದಕ್ಕೆ ಇನ್ನು ಸ್ವಲ್ಪ ಟೈಮ್ ಬೇಕು ಅಂತ ಅಂದಿದ್ದಾರೆ ಸಿಬ್ಬಂದಿಗಳನ್ನ ನಿಯೋಜಿಸಿಕೊಳ್ಳೋದಕ್ಕೆ ಈಗ ನೇಮಕಾತಿ ಪ್ರಕ್ರಿಯೆ ವಾಕ್ ಇನ್ ಪ್ರಕ್ರಿಯೆ ಶುರುವಾಗಿದೆ ಈಗಾಗಲೇ ನಾವು 3 ದಿನಗಳು ವಾಕ್ ಇನ್ ಗೆ ಸಂದರ್ಶನಕ್ಕೆ ಕರೆದಿದ್ವಿ ವೈದ್ಯಾಧಿಕಾರಿಗಳಿಗೆ ಸುಮಾರು 241 ಅರ್ಜಿಗಳು ಬಂದಿರುತ್ತದೆ ಅದೇ ರೀತಿ ಲ್ಯಾಬ್ ಟೆಕ್ನಿಷಿಯನ್ ಗೆ 300 ಪ್ಲಸ್ ಅದೇ ತರ 4ನೇ ದರ್ಜೆ ನವರಿಗೆ 600 ಪ್ಲಸ್ ಇತರ ಸಾಕಷ್ಟು ಅರ್ಜಿಗಳು ಸ್ವೀಕೃತವಾಗಿದೆ ಅವೆಲ್ಲ ಪರಿಶೀಲನೆ ನಡೆಸ್ತಾ ಇದ್ದಾರೆ ನೇಮಕಾತಿ ಸಮಿತಿ ಅಂತ ಒಂದಿದೆ ಅದನ್ನ ಸ್ಕ್ರೂಟಿನಿ ಮಾಡಿ ಎಲ್ಲ ನಮ್ಮ ಕ್ಲಿನಿಕ್ ಗಳಿಗೂ ಸದ್ಯದಲ್ಲೇ ನಿಯೋಜಿಸುತ್ತಾರೆ ಸುಮಾರು 35-40 ದಿನಗಳು ಹಿಡಿಯುವ ಸಾಧ್ಯತೆ ಇದೆ ಇದು ನಗಬೇಕಾ ಅಳಬೇಕಾ ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಕಳೆದ ಬಾರಿ ಬಜೆಟ್ ನಲ್ಲಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಬೆಂಗಳೂರಿನಲ್ಲಿ ನಮ್ಮ ಕ್ಲಿನಿಕ್ ಗಳನ್ನ ತೆರಿತೀವಿ ಅಂತಕ್ಕಂತ ಘೋಷಣೆ ಮಾಡಿದಾಗಲೇ ಈ ಪ್ರಶ್ನೆಯನ್ನ ನಾವು ಕೇಳಿದ್ವಿ ನಮ್ಮ ಬೆಂಗಳೂರಿನಲ್ಲಿ ಪ್ರತಿ ವಾರ್ಡ್ಗೂ ಕೂಡ ಹೆಚ್ಚು ಕಡಿಮೆ ಆಗ 198 ವಾರ್ಡ್ ಇತ್ತು ಈಗ 243 ಆಗಿದೆ 198 ವಾರ್ಡ್ಗೂ ಕೂಡ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ ಪಿಎಚ್ಯುಗಳು ಪಬ್ಲಿಕ್ ಹೆಲ್ತ್ ಯೂನಿಟ್ಗಳು ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಜೊತೆಗೆ ನಮ್ಮ ಕ್ಲಿನಿಕ್ ಯಾಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೇ ಉಚಿತವಾದ ಟ್ರೀಟ್ಮೆಂಟ್ ಕೊಡ್ತಾರೆ ಅಲ್ಲೇ ನಿಮಗೆ ಲ್ಯಾಬ್ ಟೆಕ್ನಿಷಿಯನ್ಸ್ ಇರ್ತಾರೆ ಏನಾದರೂ ನಿಮಗೆ ಟೆಸ್ಟಿಂಗ್ಗಳು ಬೇಕು ಅಂತಂದ್ರೆ ಮಾಡ್ತಾರೆ ಅದನ್ನ ಇನ್ನಷ್ಟು ಹೆಚ್ಚುವರಿಯಾಗಿ ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ವಿ ನಮ್ಮ ಕ್ಲಿನಿಕ್ಗಳ ಅಗತ್ಯ ಇರಲಿಲ್ಲ ಆದ್ರೆ ಬೊಮ್ಮಾಯಿ ಅವರು ನನ್ನ ಆಡಳಿತಾವಧಿಯಲ್ಲಿ ನಾನೇನೋ ಮಾಡಿದೆ ಅಂತ ತೋರಿಸ್ಕೋಬೇಕಾಗಿತ್ತಲ್ಲ ಆ ಕಾರಣದಿಂದ ನಮ್ಮ ಕ್ಲಿನಿಕ್ಗೆ ಚಾಲನೆ ಕೊಟ್ಟರು ಬಟ್ ಈಗೇನೋ ಸ್ವಲ್ಪ ಸಮಸ್ಯೆ ಆಗಿದೆ ನೋಡೋಣ ಮುಂದಿನ ದಿನಗಳಲ್ಲಿ ಇದನ್ನ ಯಾವ ರೀತಿ ಅವರು ಅಭಿವೃದ್ಧಿ ಪಡಿಸ್ತಾರೆ ಅಂತ ಈಗ ಪ್ರಾಯೋಗಿಕವಾಗಿ ಮಾಡಿರೋದು ಕೂಡ ಅದಕ್ಕೋಸ್ಕರನೇ ಏನೇನು ಸಮಸ್ಯೆಗಳು ಎದುರಾಗುತ್ತೆ ನೋಡೋಣ ಅಂತಂದ್ಬಿಟ್ಟು ಬಟ್ ಲ್ಯಾಬ್ ಟೆಕ್ನಿಷಿಯನ್ಗಳ ಕೊರತೆ ಪ್ರೈವೇಟ್ ಅಲ್ಲೇ ತುಂಬಾ ಕಾಡ್ತಾ ಇದೆ ಗೌರ್ನಮೆಂಟ್ ಅಲ್ಲಿ ಎಲ್ಲಿ ಸಿಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡೋದಕ್ಕೆ ನಮ್ಗಿನ್ನ ಸ್ಟಾಫ್ ಕೊಟ್ಟಿಲ್ಲ ಯಾರನ್ನೂ ಕೊಟ್ಟಿಲ್ಲ ಯಾವಾಗ ಕೊಡ್ತಾರೆ ಅಂತ ಗೊತ್ತಿಲ್ಲ ಒಂದು ವಾರದಲ್ಲೇ ಕೊಡ್ತೀವಿ ಅಂತ ತಗೊಂಡು ಮಾಡಿದ್ರು ನಮ್ದು ಬೇರೆ ಪಿ ಎಚ್ ಸಿ ಡೈಲಿ ಒಬ್ಬೊಬ್ರು ಬರ್ತಾ ಇದೆ ಟ್ರೈನಿಂಗ್ ಅಲ್ಲ ಪರ್ಮನೆಂಟ್ ಅಲ್ಲೇ ನಮ್ದು ಬೇರೆ ಹಾಸ್ಪಿಟಲ್ ನಾವು ಆ ಬೇರೆ ಹಾಸ್ಪಿಟಲ್ ಇಂದ ಒಂದೊಂದು ದಿನ ಇಲ್ಲಿ ಸ್ಟಾಫ್ ಆಗ್ತಾ ಇರುತ್ತೆ ಎಮರ್ಜೆನ್ಸಿ ನೋಡ್ತೀವಿ ನಿಮಗೆ ಲ್ಯಾಬ್ ಬಂದ್ರೆ ಅಲ್ಲೇ ಹೋಗಿ ಈ ಬಡವರ್ಗದವರಿಗೆ ಬಡ ಜನತೆಗೆ ಅನುಕೂಲ ಆಗ್ಲಿ ಅಂತಾನೆ ಇವೆಲ್ಲ ಮಾಡ್ತಕ್ಕಂತ ನೋಡಿ ಒಂದ್ ಹೇಳ್ತೀನಿ ಬಡವರ್ಗದ ಜನರಿಗೆ ಡಾಕ್ಟರ್ ಫೀಸ್ ಕೊಡೋದು ದೊಡ್ಡ ವಿಚಾರ ಆಗಲ್ಲ 100-200-300 ರೂಪಾಯಿ ಅವ್ರ ಏರಿಯಾದಲ್ಲಿ ಕೊಟ್ಬಿಡ್ತಾರೆ ಎಲ್ಲಾ ಡಾಕ್ಟರ್ ಏನೇ ಸಮಸ್ಯೆ ಅಂತ ಹೊಳಿದ್ರು ಕೂಡ ಇಷ್ಟೊಂದು ಬರೀತಾರೆ ಟೆಸ್ಟಿಂಗ್ ಗಳನ್ನ ಬ್ಲಡ್ ಟೆಸ್ಟ್ ಮಾಡಿಸಿ ಎಕ್ಸ್ರೇ ಮಾಡಿಸಿ ಸ್ಕ್ಯಾನಿಂಗ್ ಮಾಡಿಸಿ ಅಂತ ಅದನ್ನ ನೀವು ಉಚಿತವಾಗಿ ಕೊಡಬೇಕು ಜನರಿಗೆ ನೀವು ಅನುಕೂಲ ಮಾಡಿಕೊಡೋದಾದ್ರೆ ಇದನ್ನ ಅನುಕೂಲ ಮಾಡಿಕೊಡಿ ಬ್ಲಡ್ ಟೆಸ್ಟ್ ಬರೀತಾರೆ ಹೋಗಿಲ್ಲ ಪೆಥಾಲಜಿ ಲ್ಯಾಬೊರೇಟರಿ ಕೊಟ್ರೆ 1,500-2,000-3,000 ಸ್ಕ್ಯಾನಿಂಗ್ ಬರೀತಾರೆ 2,000 ಆಗುತ್ತೆ ಎಕ್ಸ್ರೇಗ್ ಬರೀತಾರೆ 500 ರೂಪಾಯಿ ಆಗುತ್ತೆ ಅದನ್ನ ಕೊಡಕ್ ಆಗಲ್ಲ ಜನರಿಗೆ ನೀವು ನಿಜಕ್ಕೂ ಕೂಡ ಬಡ ಜನರ ಪರವಾಗಿ ನಿಲ್ಲಬೇಕು ಅನ್ನೋದಾದ್ರೆ ನೀವು ಪ್ರಾಥಮಿಕ ಆರೋಗ್ಯದಲ್ಲಿ ಕೊಡ್ತಿರೋ ಅಥವಾ ನಮ್ಮ ಕ್ಲಿನಿಕ್ ಅಲ್ಲಿ ಕೊಡ್ತಿರೋ ಇದನ್ನ ಉಚಿತವಾಗಿ ಕೊಡಿ ಆಗ ಜನರು ಖುಷಿ ಪಡ್ತಾರೆ ಅದನ್ನ ಬಿಟ್ಟು ನೀವು ಇದ್ಯಾವುದು ಇಲ್ಲ ಬರೀ ಡಾಕ್ಟರ್ ತಂದು ಕೂರಿಸ್ತೀವಿ ಅಂತಂದ್ರೆ ಅದಕ್ಕೆ ನಮ್ಮ ಕ್ಲಿನಿಕ್ ಯಾಕೆ ಬೇಕು ಬೇಕಾಗೇ ಇಲ್ಲ ನಿಜಕ್ಕೂ ಕೂಡ ಖಂಡಿತ ಇನ್ನು ಬೆಂಗಳೂರಿನಲ್ಲಿ ಗಣೇಶೋತ್ಸವ ಸಂಬಂಧ ದಿನಕ್ಕೊಂದು ವಿಚಾರ ಚರ್ಚೆಗೆ ಬರ್ತಾ ಇದೆ ಈದ್ಗಾದಲ್ಲಿ ಗಣೇಶ ಕೂರಿಸುವ ಬಗ್ಗೆ ಇನ್ನೂ ಕೂಡ ಅನುಮತಿ ಸಿಕ್ಕಿಲ್ಲ ಆದರೂ ಕೂಡ ತಯಾರಿಗಳು ಮಾತ್ರ ಭರ್ಜರಿಯಾಗಿ ನಡೀತಾ ಇದೆ ಈ ಮಧ್ಯೆ ಸಾವರ್ಕರ್ ಗಣೇಶೋತ್ಸವ ಕೂಡ ಸದ್ದು ಮಾಡ್ತಾ ಇದೆ ಆದರೆ ಸಾವರ್ಕರ್ ಗಣೇಶೋತ್ಸವ ಆಚರಣೆಗೆ ಹಿಂದೂಪರ ಸಂಘಟನೆಗಳ ಕರೆಗೆ ಕನ್ನಡ ಸಂಘಟನೆಗಳು ವಿರೋಧಿಸಿದೆ ಸಾವರ್ಕರ್ ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ ಆತ ಮರಾಠಿಗ ನಾವ್ಯಾಕೆ ಆತನನ್ನ ಗಣೇಶೋತ್ಸವದಲ್ಲಿ ಪೂಜೆ ಮಾಡಬೇಕು ನಾವು ನಮ್ಮ ಕನ್ನಡಿಗ ಕನ್ನಡದ ಕಂದ ಅಪ್ಪುವನ್ನ ಗಣೇಶೋತ್ಸವದಲ್ಲಿ ಪೂಜೆ ಮಾಡ್ತೀವಿ ಅಂತ ಹೇಳಿದ್ದಾರೆ
ಅಪ್ಪುವಿನ ಗಣೇಶೋತ್ಸವಕ್ಕೆ ಎಲ್ಲ ಸಿದ್ಧತೆಗಳಾದ ಮೇಲೆ ಸಾವರ್ಕರ್ ಗಣೇಶೋತ್ಸವ ಅಂತ ಅನೌನ್ಸ್ ಮಾಡಿದ್ದಾರೆ. ಆದರೆ ಇದಕ್ಕೆಲ್ಲ ನಾವು ತಲೆ ಕೆಡಿಸಿಕೊಳ್ಳಲ್ಲ. ಬೆಂಗಳೂರಿನಲ್ಲಿ 500 ಕಡೆ ಅಪ್ಪು ಗಣೇಶೋತ್ಸವಕ್ಕೆ ಈಗಾಗಲೇ ಸಿದ್ಧತೆ ಆಗಿದೆ ಅಂತ ರಣಧೀರ ಕನ್ನಡ ಸಂಘಟನೆ ಹೇಳಿದೆ. ಯಾರೋ ಮರಾಠಿಗರನ್ನ ಕರ್ಕೊಂಬಂದು, ಮರಾಠಿಗ ನಾಯಕನ ಕರ್ಕೊಂಬಂದು ಇಲ್ಲಿ ಮೆರೆಸುವಂತ ಕೆಲಸವನ್ನ ಪಿತೂರಿಯನ್ನ ಚಕ್ರವರ್ತಿ ಸೂಲಿಬೇಲಿ ಅಂಟಿ ಮಾಡ್ತಾ ಇದೆ. ಇದು ಕನ್ನಡಿಗರಿಗೆ ಮಾಡ್ತಾ ಇರುವಂತ ದ್ರೋಹ. ಯಾಕೆ ಕನ್ನಡದ ಸ್ವತಂತ್ರ ಹೋರಾಟಗಾರರಿಲ್ವೆ, ರಾಯಣ್ಣ ಇಲ್ವೆ, ಚೆನ್ನಮ್ಮ ಇಲ್ವೆ, ಇವ್ರನ್ನೆಲ್ಲ ಯಾಕೆ ಮೆರೆಸಬಾರ್ದು? ಯಾತಕ್ಕೆ ಸಾವರ್ಕರ್ನ ಕರ್ಕೊಂಬಂದು ಇಲ್ಲಿ ಯಾಕೆ ಮೆರೆಸ್ಬೇಕು? ಇದಕ್ಕೆ ನಮ್ಮ ವಿರೋಧ ಇದೆ. ಸೊ ಸಾವರ್ಕರ್ ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ, ಗಣೇಶೋತ್ಸವನ್ನ ಅಪ್ಪು ಉತ್ಸವ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ಅದಕ್ಕೆ ತಯಾರಿ ಕೂಡ ನಡೆಸ್ತಾ ಇದ್ದೀವಿ, ಅದನ್ನು ಆಚರಿಸ್ತೀವಿ. ಬಹುತೇಕ ಬೆಂಗಳೂರಿನಲ್ಲೇ ನನಗೆ ಗೊತ್ತಿದ್ದಂಗೆ ಒಂದು 500-600 ಹೆಚ್ಚು ಕಡೆ ಭಾವಚಿತ್ರಗಳನ್ನು ಇಡಬೇಕು ಅನ್ನೋಂಥದ್ದು ನಮ್ಮ ಗಮನಕ್ಕೆ ತಂದಿದ್ದಾರೆ. ಅಪ್ಪು ಅವರ ಫೋಟೋವನ್ನು ಎಲ್ಲ ಕಡೆ ಇಟ್ಟು ಅಪ್ಪು ಗಣೇಶೋತ್ಸವ ಅಂತೇಳಿ ಜೋರಾಗಿ ವಿಜೃಂಭಣೆಯಿಂದ ಆಚರಿಸೋಣ. ನೋಡಿ ರಾಜಕೀಯ ಹೆಂಗೆ ತಿರುವು ಪಡ್ಕೊಳ್ಳುತ್ತೆ ಅಂತಂದ್ರೆ, ಸಾವರ್ಕರ್ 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 ಅಂತ ಹೊರಟರು, ಸಾವರ್ಕರ್ ಕನ್ನಡದವರೇ ಅಲ್ಲ. ಈಗ ಅವ್ರು ಹೇಳಿದ ಪಾಯಿಂಟ್ ಒಂದು ಕರೆಕ್ಟ್ ಇದೆ. ನಮ್ಮಲ್ಲೇ ಸ್ವತಂತ್ರ ಹೋರಾಟಗಾರರು ಇರಬೇಕಾದ್ರೆ ಮಹಾರಾಷ್ಟ್ರದ ಸಾವರ್ಕರ್ನ ಯಾಕೆ ಕುಣಿಸ್ಬೇಕು ಅಂತ. ಬಟ್ ಸಾವರ್ಕರ್ರು ಮಹಾರಾಷ್ಟ್ರ ಕರ್ನಾಟಕ ಅಂತ ಬಂದದ್ದಲ್ಲ, ಹಿಂದೂ ಪ್ರತಿಪಾದಕ ಅಂತ ಒಂದು, ಮತ್ತೆ ಈ ಕಾಂಗ್ರೆಸ್ನವರು ಸಾವರ್ಕರ್ನ ಫ್ರೀಡಂ ಫೈಟರ್ ಅಲ್ಲ ಅಂದ್ರಲ್ಲ, ಅದು ತಂದು ಕೊಡ್ಸಲ್ಲಿ. ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಇಟ್ಟು ಗಣೇಶೋತ್ಸವ ಮಾಡ್ತೀವಿ ಅಂದ್ರೆ ಖುಷಿ ಮಾಡಿ, ಯಾರು ಬೇಡನಲ್ಲ. ಆಮೇಲೆ ವಿವಾದಿತ ವ್ಯಕ್ತಿನೇ ಅಲ್ಲ ಪುನೀತ್, ಖಂಡಿತ ಯಾರು ಅಬ್ಜೆಕ್ಷನ್ ಮಾಡಲ್ಲ, ಮಾಡಿ ಅದು ಕೂಡ ಒಳ್ಳೇದೇನೆ. ಪುನೀತ್ ರಾಜ್ಕುಮಾರ್ ಫೋಟೋ ಇಟ್ಟು ಗಣೇಶೋತ್ಸವವನ್ನು ಮಾಡ್ತೀವಿ. ಆಮೇಲೆ ಹೇಗಿದ್ರು ಕೂಡ ಪುನೀತ್ ನಮ್ಮನ್ನು ಆಗಲಿ ಅಕ್ಟೋಬರ್ಗೆ 29ಕ್ಕೆ 1 ವರ್ಷ ಕೂಡ ಆಗ್ತಾ ಇದೆ. ಆಮೇಲೆ ಪುನೀತ್ ಬೇಡ ಅನ್ನೋರು ಯಾರಿದ್ದಾರೆ ನಮ್ಮ ರಾಜ್ಯದಲ್ಲಿ? ಮಾಡಿ ಸಾವರ್ಕರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನ ರಾಜಕೀಯ ಪಕ್ಷಗಳಿಗೆ ಬಿಟ್ಬಿಡಿ, ಅವ್ರು ತೀರ್ಮಾನ ಮಾಡ್ಕೊಳ್ಳಿ. ನೀವು ಪುನೀತ್ ಇಟ್ಟು ಮಾಡ್ತೀರಾ, ಗುಡ್ ಮಾಡ್ಕೊಳ್ಳಿ, ಬೇಡ ಅಂತಲ್ಲ. ಇನ್ನು ಗಣೇಶೋತ್ಸವಕ್ಕೆ ಗಣೇಶನ ಹಬ್ಬಕ್ಕೆ ಕರೆಕ್ಟ್ ಆಗಿ ಇನ್ನೊಂದು ವಾರ ಮಾತ್ರ ಬಾಕಿ ಇದೆಯಲ್ಲ. ಈ ಬಾರಿಯ ಗಣಪನ ಹಬ್ಬಕ್ಕೆ ಬೆಲೆ ಏರಿಕೆ ಚರ್ಚೆ ಆಗಬೇಕಾಗಿತ್ತು, ಕೊರೋನಾ ಚರ್ಚೆ ಆಗಬೇಕಾಗಿತ್ತು, ಆದರೆ ಅದ್ಯಾವುದು ಚರ್ಚೆ ಆಗ್ತಿಲ್ಲ. ಸಾವರ್ಕರ್ ಉತ್ಸವದ ಸುದ್ದಿ ತೀವ್ರವಾಗ್ತಾ ಇದೆ. ರಾಜ್ಯದಲ್ಲಿ ಗಣೇಶೋತ್ಸವದ ಜೊತೆಗೆ ಸಾವರ್ಕರ್ ಉತ್ಸವಕ್ಕೆ ಕರೆ ಕೊಟ್ಟಿರುವ ಹಿಂದೂ ಸಂಘಟನೆಗಳು ಸಾವರ್ಕರ್ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸೋದಕ್ಕೆ ಪಣ ತೊಟ್ಟಿವೆ. ವಿವಾದದ ನಡುವೆಯೂ ಕೂಡ ರಾಜ್ಯದ ಜನತೆಗೆ ಸಾವರ್ಕರ್ ಜೀವನ ಚರಿತ್ರೆ, ಸಾವರ್ಕರ್ ಅನುಭವಿಸಿದ ಕಷ್ಟಗಳನ್ನು ಹೇಳ ಹೊರಟಿರುವ ಸಂಘಟನೆಗಳು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಯುವ ಪಡೆಗಳನ್ನು ಸಿದ್ಧಪಡಿಸಿದೆ. ಪ್ರತಿ ಜಿಲ್ಲೆಯಲ್ಲೂ ಆಸಕ್ತ ಯುವಕ ಯುವತಿಯರಿಗೆ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಸಾವರ್ಕರ್ ಬಗ್ಗೆ ಭಾಷಣ ಮಾಡೋದಕ್ಕೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕಾರ್ಯಾಗಾರವನ್ನು ಆರಂಭ ಮಾಡಿದ್ದಾರೆ. ಈ ಕಾರ್ಯಾಗಾರದ ಸಂಪೂರ್ಣ ಜವಾಬ್ದಾರಿಯನ್ನು ಯೂತ್ ಬ್ರಿಗೇಡ್ ಅವರು ವಹಿಸಿಕೊಂಡಿದ್ದಾರೆ. ಈಗಾಗಲೇ ಸಾವರ್ಕರ್ ಅವರ ಕುರಿತಾಗಿ ಭಾಷಣಕ್ಕೆ ಮತ್ತು ಭಾಷಣ ಮಾಡಲಿಕ್ಕೆ ತಯಾರಾಗುವಂತಹ ಯುವಕರುಗಳಿಗೆ ಆಹ್ವಾನ ನೀಡಿತ್ತು ಸಾಮಾಜಿಕ ಜಾಲತಾಣಗಳಲ್ಲಿ. ಅದಕ್ಕೆ ಹಲವಾರು ಯುವಕರು ಬಂದು ನಮ್ಮನ್ನು ಕೂಡಿಕೊಂಡಿದ್ದಾರೆ. ಈಗಾಗಲೇ ರಾಜ್ಯದ ಎಲ್ಲ ಭಾಗಗಳಲ್ಲೂ ಕಾರ್ಯಾಗಾರಗಳು ಆರಂಭವಾಗಿದೆ. ಮೈಸೂರಿನಲ್ಲಿ, ಚಿತ್ರದುರ್ಗದಲ್ಲಿ, ಹಾವೇರಿಯಲ್ಲಿ, ಧಾರವಾಡದಲ್ಲಿ ಎಲ್ಲ ಕಡೆಗಳಲ್ಲೂ ಈ ಕಾರ್ಯಾಗಾರ ನಡೀತಾ ಇದೆ. ಇನ್ನೇನು ಬರುವಂತ ಗಣೇಶನ ಚತುರ್ಥಿಯ ಸಂದರ್ಭದಲ್ಲಿ ಸಾವರ್ಕರ್ ಮಾಡಿದಂತ, ಸಾವರ್ಕರ್ ಸ್ವತಂತ್ರಕ್ಕಾಗಿ ಹೋರಾಡುವಂತ ಸಂದರ್ಭದಲ್ಲಿ ಅವರು ಮಾಡಿದಂತ ಏನು ಒಂದು ಸಾಹಸ ಇರ್ಬೋದು, ಅವರು ಪಟ್ಟಂತ ಕಷ್ಟಗಳಿರ್ಬೋದು, ಯಾತನೆಗಳಿರ್ಬೋದು, ಅವ್ರು ಮಾಡಿದಂತ ತ್ಯಾಗ, ಇವೆಲ್ಲವನ್ನು ಸಮಾಜದ ಮುಂದೆ ಇಡ್ಲಿಕ್ಕೆ ಹಲವಾರು ಯುವಕರು ತಯಾರಾಗ್ತಾ ಇದ್ದಾರೆ. ಗಣೇಶೋತ್ಸವ ಪೆಂಡಲ್ನಲ್ಲಿ ಭಾಷಣ ಮಾಡುವವರನ್ನ ತಯಾರು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಾಗಾರ ಕೂಡ ನಡೀತಾ ಇದೆ. ನಮಗೆ ರಾಜ್ಯದ ಮೂಲೆ ಮೂಲೆಯಿಂದ ಕೂಡ ಕರೆಗಳು ಬಂದಿದೆ. ನಾನು ಕೂಡ ಸಾವರ್ಕರ್ ವಿಚಾರಗಳನ್ನ ತಿಳಿಸಬೇಕು, ನಮ್ಮೂರಿನ ಪೆಂಡಲ್ನಲ್ಲಿ ಮಾತಾಡಬೇಕು ಅಂತ ಕರೆಗಳು ಕೂಡ ಬರ್ತಾ ಇದೆ. ಇದಕ್ಕೆ ನಾವು ಸಂಪನ್ಮೂಲ ವ್ಯಕ್ತಿಗಳನ್ನ ಜೋಡಿಸಿಕೊಟ್ಟು ಕಾರ್ಯಾಗಾರಗಳನ್ನು ಕೂಡ ಏರ್ಪಡಿಸ್ತಾ ಇದ್ದೇವೆ. ಅವರಿಗೆ ಏನ್ ವಿಚಾರಗಳ ಬಗ್ಗೆ ಮಾತಾಡಬೇಕು, ಅವರಿಗೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳನ್ನ, ಅವರಿಗೆ ಭಾಷಣ ಮಾಡಲಿಕ್ಕೆ ಬೇಕಾಗಿರುವಂತಹ ಎಲ್ಲ ಸಾಮಗ್ರಿಗಳನ್ನು ಕೂಡ ಒದಗಿಸುತ್ತಿದ್ದೀವಿ. ಇದಾಗಲೇ ಕೋಲಾರದಲ್ಲಿ, ಮೈಸೂರಲ್ಲಿ, ಹಾವೇರಿಯಲ್ಲಿ, ಯಾದಗಿರಿಯಲ್ಲಿ ಕೂಡ ಕಾರ್ಯಾಗಾರ ನಡೆದಿದೆ. ಒಟ್ಟಾರೆಯಾಗಿ ಸಾವರ್ಕರ್ ಬಗ್ಗೆ ಜನರಿಗೆ ಗೊತ್ತೇ ಇರಲಿಲ್ಲ. ಈ ರಾಜಕೀಯ ಪಕ್ಷಗಳ ಮೇಲಾಟದಿಂದಾಗಿ ಅಟ್ಲೀಸ್ಟ್ ಸಾವರ್ಕರ್ ಯಾರು ಏನು ಅಂತ ಜನರಿಗೆ ಗೊತ್ತಾಗುತ್ತೆ ಅಂತನ್ಬಿಟ್ಟು. ಖಂಡಿತ. ಇನ್ನು ಸರಸ್ವತಿ ದೇಗುಲದಲ್ಲಿ ಈ ಬಾರಿಯ ಗಣೇಶೋತ್ಸವ ಗೊಂದಲದಿಂದ ಕೂಡಿದೆ. ಬಿಬಿಎಂಪಿ ಶಾಲಾ ಕಾಲೇಜುಗಳಲ್ಲಿ ಗಣೇಶೋತ್ಸವ ನಡೆಸಬೇಕಾ ಬೇಡವಾ ಅನ್ನೋ ಒಂದು ಕನ್ಫ್ಯೂಷನ್ ಶುರುವಾಗ್ಬಿಟ್ಟಿದೆ. ಈ ಬಾರಿ ಗಣೇಶೋತ್ಸವ ಆಚರಣೆ ಮಾಡಬಹುದು ಅಂತ ಶಿಕ್ಷಣ ಸಚಿವ ಬಿಸಿ ನಾಗೇಶ್ ಅವರೇನೋ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಆದರೆ ಪಾಲಿಕೆ ವ್ಯಾಪ್ತಿಗೆ ಬರುವಂತಹ ಬಿಬಿಎಂಪಿ ಶಾಲಾ ಕಾಲೇಜಿನಲ್ಲಿ ಮಾತ್ರ ಗಣಪತಿಯನ್ನು ಕೂರಿಸಬೇಕಾ ಬೇಡವಾ ಅನ್ನೋ ಜಿಜ್ಞಾಸೆ ಶುರುವಾಗಿದೆ. ಹೀಗಾಗಿ ಬಿಬಿಎಂಪಿ ಸದ್ಯ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ಸರ್ಕಾರದತ್ತ ಬೊಟ್ಟು ಮಾಡಿದ್ದು, ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ತೇವೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಪಾಲಿಕೆ ಅನುಮತಿಯ ಬಗ್ಗೆ ಸರ್ಕಾರದ ಮೊರೆ ಹೋದ್ರೆ ಬಿಬಿಎಂಪಿ ಶಾಲಾ ಕಾಲೇಜಿನ ಸಿಬ್ಬಂದಿ ಮಾತ್ರ ಹಬ್ಬದ ಆಚರಣೆಗೆ ಸಿದ್ಧತೆ ನಡೆಸಿದ್ದಾರೆ. ಗಣೇಶ ಹಬ್ಬ ಐಕ್ಯತೆ ಬಾಂಧವ್ಯ ಬೆಸೆಯುವ ಹಬ್ಬ, ಅದ್ಧೂರಿಯಾಗಿ ಆಚರಣೆ ಮಾಡ್ತೀವಿ, ಪಾಲಿಕೆ ಕೊಂಚ ಧನ ಸಹಾಯ ಮಾಡಿದ್ರೆ ಇನ್ನೂ ಒಳ್ಳೆಯದು ಅಂತ ಹೇಳಿದೆ. ಪಾಲಿಸಿ ವಿಷಯದಿಂದ ಮಾನ್ಯ ಮುಖ್ಯ ಆಗಿರುವಂತಹ ಮಾನ್ಯ ಅಧಿಕಾರಿಗಳವರ ಗಮನಕ್ಕೆ ತಂದು ಚರ್ಚೆ ಮಾಡಿ ಸದ ವಿಷಯದಲ್ಲಿ ನಾವು ನಿಯಮಾನುಸಾರ ಏನು ಕ್ರಮ ವಹಿಸಬೇಕು ಬಯಸ್ತೀವಿ. ಖಂಡಿತ
ಈಗ ಈ ವರ್ಷ ಕೋವಿಡ್ ಇಲ್ಲದೇ ಇರೋದ್ರಿಂದ ನಾವೆಲ್ಲನೂ ಕೂಡ ಶಾಲಾ ಕಾಲೇಜುಗಳಲ್ಲಿ ಗಣೇಶೋತ್ಸವನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ಮಾಡ್ಕೊಂಡಿರ್ತೀವಿ. ಇದಕ್ಕೆ ಯಾವುದೇ ರೀತಿಯ ಕಾರ್ಪೊರೇಷನಿಂದಾಗಲಿ ಯಾವುದೇ ರೀತಿಯ ಫಂಡ್ ಅಂತೂ ಬರೋದಿಲ್ಲ. ಏನೋ ಮುಂದಿನ ದಿನಗಳಲ್ಲಿ ಏನಾದರೂ ನಮ್ಮ ಮೇಲಧಿಕಾರಿಗಳು ಆಯುಕ್ತರು ದೊಡ್ಡ ಮನಸ್ಸು ಮಾಡಿ ಮಂಜೂರು ಮಾಡಿದ್ರೆ ಅದು ಕೂಡ ಇನ್ನೂ ಹೆಚ್ಚು ಹುಮ್ಮಸ್ಸಿನಿಂದ ಹೆಚ್ಚು ವಿಜೃಂಭಣೆಯಿಂದ ಆಚರಣೆ ಮಾಡೋದಕ್ಕೆ ಅವಕಾಶ ಸಿಗುತ್ತೆ ಮೇಡಮ್. ನಮ್ಮ ಶಾಲಾ ಕಾಲೇಜುಗಳಲ್ಲಿ ಹಿಂದೂಗಳಿದ್ದಾರೆ, ಕ್ರೈಸ್ತರಿದ್ದಾರೆ, ಮುಸಲ್ಮಾನ್ ಇದ್ದಾರೆ, ಪಾರ್ಸಿಗಳಿದ್ದಾರೆ, ಎಲ್ಲ ರೀತಿಯ ಕೂಡ ಮಕ್ಕಳಿರ್ತವೆ. ಆದರೆ ಇಲ್ಲಿ ಎಲ್ಲ ಒಟ್ಟಾಗಿ ಸೇರಿ ಮಾಡ್ತೀವಿ. ಅಲ್ಲ, ಇದರಲ್ಲಿ ವಿವಾದ ಮಾಡೋಂಥದ್ದೇನಿದೆ, ಸಾಮಾನ್ಯವಾಗಿ ಸ್ಕೂಲ್ಗಳಲ್ಲಿ ಗಣಪತಿ ಕೂರಿಸ್ತಾರೆ, ಫಂಕ್ಷನ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಬಿ ಬಿ ಎಂ ಪಿ ಸ್ಕೂಲ್ಗಳಲ್ಲಿ ಮಾಡಬೇಕಾ ಬೇಡವಾ ಅಂತಕ್ಕಂಥದ್ದು ದುಡ್ಡಿನ ವಿಚಾರವಾಗಿ ನೋಡೋದಾದ್ರೆ ನನಗೆ ಗೊತ್ತಿಲ್ಲ. ಆಮೇಲೆ ಇದಕ್ಕೆಲ್ಲ ಏನು ತುಂಬ ಏನು ಖರ್ಚಾಗಲ್ಲ, ನಿಮ್ಮ ನಿಮ್ಮ ಶಾಲಾ ಆಡಳಿತ ಮಂಡಳಿಯವರೇ ಒಂದು ಸ್ವಲ್ಪ ಧನ ಸಹಾಯ ಮಾಡಬಹುದು, ಅಥವಾ ಎಸ್ ಡಿ ಎಂ ಸಿ ಅವರು ಇರ್ತಾರೆ, ಮಾಡಿಕೊಂಡು ಗಣಪತಿ ಹಬ್ಬ ಭಾವೈಕ್ಯತೆಯನ್ನು ಸಾರುವ ಹಬ್ಬ ಮಾಡ್ತೀವಿ ಅನ್ನೋದೇ ಆದರೆ ನಿಮ್ಮ ಉದ್ದೇಶ ಸದುದ್ದೇಶದಿಂದ ಕೂಡಿದ್ರೆ ವಿವಾದ ಮಾಡಬಾರದು ಅನ್ನೋದೇ ಆಗಿದ್ರೆ ಮಾಡಿ, ಯಾರು ಬೇಡ ಅಂತಾರೆ. ಅದಕ್ಕೇನು ವಿವಾದ ಅಂತ ಆಗ್ತಕ್ಕಂಥದ್ದು ಏನಿಲ್ಲ. ಸ್ಕೂಲ್ಗಳಲ್ಲಿ ನಾವೆಲ್ಲ ಓದ್ತಾ ಇದ್ದಾಗಲೂ ಕೂಡ ಚಿಕ್ಕದಾಗಿ ಹುಡುಗರೇ ಇನಿಷಿಯೇಟ್ ತಗೊಂಡು ಒಂದಡಿ ಗಣಪತಿಯನ್ನು ಕೂರಿಸಿ ಪೂಜೆ ಮಾಡಿ ಸಂಭ್ರಮಿಸಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ, ನಾವು ಸಾಕ್ಷಿಯಾಗಿದ್ದೀವಿ. ಅದ್ರ ಪಾಡಿಗೆ ಅದನ್ನು ಮಾಡ್ಕೊಂಡು ಹೋದರೆ ಯಾವುದೇ ಸಮಸ್ಯೆ ಆಗಲ್ಲ ಅಂತ ನನಗನ್ಸುತ್ತೆ.